ನಾ ತಪ್ಪು ಮಾಡ್ತಿದ್ದೀನಿ. ಆದ್ರೆ ಈಗ ನಾನು ಈ ತಪ್ಪು ಮಾಡ್ಲಿಲ್ಲ ಅಂದ್ರೆ ನಾಳೆ ನೀನು ಬೇರೆಯವ್ರ ಹೆಂಡತಿ ಆಗೋಗ್ತೀಯ, ಬೇರೆಯವ್ರ ಮದುವೆ ಆಗೋಗ್ತೀಯ. ನಾನು ಬಿಡಲ್ಲ, ನಾನು ಬಿಡಲ್ಲ. ನೀನು ನನ್ನವಳು, ನನ್ನ ಪ್ರೀತಿ ನೀನು, ನನ್ನ ಪ್ರಾಣ ನೀನು. ಬೇರೆಯವನು ಬಂದು ನಿನ್ನ ಮದುವೆ ಆಗಕ್ಕೆ ನಾನು ಬಿಡಲ್ಲ. ಬೇಗ ರೆಡಿ ಆಗು, ನಾನು ಹೋಗಿ ಸೇವಂತಿಗೆ ಧಾರೆ ಸೀರೆ ಕೊಟ್ಟು ಬರ್ತೀನಿ. ಆಯ್ತಮ್ಮ. ಅಯ್ಯ, ಇನ್ನು ಮನೆ ಕಂಡ ಇದೆ ಮಗ. ಸೇವಂತಿ, ಸೇವಂತಿ, ಸೇವಂತಿ. ಅಯ್ಯ, ಏನ್ ಮಗನೋ ಏನೋ, ಇನ್ನು ಮನೆ ಕಂಡ ಇದೆ. ಸೇವಂತಿ, ಸೇವಂತಿ, ಹೇಳವ ಮ್ಯಾಕೆ ಹೇಳು. ಅಲ್ಲೋಡು, 9 ಗಂಟೆಗೆ ದಾರೆ ಅದೆ, ಪುರೋಹಿತರು ಬಂದ್ ಕುಂತವ್ರೆ, ಆಗ್ಲೇ ಮದ್ವೆ ಗಂಡಿದ್ ರೆಡಿ ಆಗವನೆ. ನೀನ್ ಇನ್ನು ಮನೆ ಕಂಡೆ ಇದೆಯಲ್ಲ, ಹೋಗು ಬಿರ್ನೆ ಹೋಗಿ ಸ್ನಾನ ಮಾಡ್ಕೊಂಡ್ ಬಾ, ನಾನೇ ಧಾರೆ ಸೀರೆ ಉಡಿಸ್ತೀನಿ. ಆಯ್ತಾ, ಇಳಿ ಕೇಳಿಕೆ. ಆಮೇಕೆ ಈ ಸೀರೆ ಅದಲ್ಲ ಮಗ, ಇದನ್ನ ನಾ ನಿಂಗೆ ಹೆಂಗ್ ಬಂತು ಕೊರ್ಲಿಕ್ ತಾಳಿ? ನನಗೆ ಗೊತ್ತಿಲ್ಲ. ನಿಂಗ್ ಗೊತ್ತಿಲ್ಲದೆ ಹೆಂಗೆ ಬರುತ್ತೆ ತಾಳಿ? ರೀ ಜವರೇನವ್ರೆ, ಕಾಮಾಕ್ಷಮ್ಮನವ್ರೆ, ಏನು ಗೊತ್ತಿಲ್ಲಪ್ಪ. ಯಾವಳ ಇವಳು? ನಿಂಗ್ ಗೊತ್ತಿಲ್ಲದೆ ಇನ್ಯಾವನ್ ಬಂದ್ ಕಟ್ಟ ತಾಳಿನ? ಏನೆಲ್ಲ ಸೇರ್ಕೊಂಡು ನಾಟ್ತಾಕ್ತಿದ್ದೀರಾ ಸರ್? ಆವತ್ತೇ ನಿಮ್ಗೆ ನಾನು ಹೇಳ್ದೆ, ನಿಮ್ ಹುಡುಗಿನ ಪ್ರೀತಿಸಲು ನನಗೆ ಫೋನ್ ಮಾಡಿದ್ದ ಅಂತ. ಅವನ್ಗೆ ಕೊಟ್ಟು ಮದುವೆ ಮಾಡ್ಬೋದಾಗಿತ್ತಲ್ಲ. ನೀವು ನಮ್ಮ ನ್ಯಾಕ್ ಇಷ್ಟು ದೂರ ಕರೆಸಿ ಎಲ್ಲರ ಎದುರುಗಡೆ ಇಷ್ಟು ಇನ್ಸಲ್ಟ್ ಮಾಡಿದ್ರೆ ಛೇ. ಅಳಿ ಅಂದ್ರೆ ದಯವಿಟ್ಟು ಹಾಗೆಲ್ಲ ಹೇಳ್ಬೇಡಿ. ಇವನ್ ಯಾಕ್ರಿ ಅಳಿ ಅಂದ್ರು ಅಂತೀರಾ? ನಿಮ್ ಮಗಳ ಕುತ್ತಿಗೆ ಯಾವನ್ ತಾಳಿ ಕಟ್ಟದ್ನ ಅವನ್ ಅಳಿ ಅಂದ್ರು ಅಂತ ಹೇಳಿ. ಒಳ್ಳೆಮಂತ ಅಂದವ್ರು ಅಂತ ನಿಮ್ ಸಂಬಂಧ ಬೆಳ್ಸಕ್ ಬಂದ್ವಿ, ಆದ್ರೆ ನಮ್ ಮುಖಕ್ಕೆ ಮಸಿ ಬಳದ್ ಬಿಟ್ರಲ್ರಿ. ಸ್ಟಾಪ್ ದಿಸ್ ನಾನ್ಸೆನ್ಸ್. ಬಾಯಿಗೆ ಬಂದಂಗ್ ಮಾತಾಡ್ಬೇಡಿ. ನಾನಂತ ಹೋಳಲ್ಲ, ನಾನ್ ಯಾವ ತಪ್ಪು ಮಾಡಿಲ್ಲ. ಅಮ್ಮಮ್ಮ, ನಿನ್ನಂತೋಳ ಕರ್ಕೊಂಡೋಗಿ ಇಟ್ಕೊಂಡು ಪಾಡ ಮಾಡಕಾದ. ಏ ನಡೀರಿ ನಡೀರಿ, ಹೋಗುವ. ನಮ್ ಹುಡುಗಂಗೆ ಬೇರೆ ಸಂಬಂಧ ನೋಡುವ. ಮದ್ವೆ ಮಾತ್ರ ನಿಲ್ಲಿಸ್ಬೇಡಿ, ನಮ್ಮ ಮರ್ಯಾದೆ ಹೋಗ್ಬಿಡತ್ತೆ. ಹಂಗಾರೆ ಏನ್ ಮಾಡ್ಬೇಕವ?
ಯಾವಳೆ ಅವಳು ಅವಳು ಯಾವತ್ತಿದ್ರು ಇನ್ನೊಬ್ಬನ ಜೊತೆ ಓಡವಳೆ ಅವಳು ಕಟ್ಕೊಂಡು ನಮ್ಗೇನೆ ನಡೆ ನಡೆ ಮದುವೆ ಚಪ್ಪರದಲ್ಲಿ ಒಂದು ಹೆಣ್ಣಿನ ಮದುವೆ ನಿಂತು ಮತ್ತೆ ಅವಳಿಗೆ ಮದುವೆ ಆಗುತ್ತಿರೋದು ಕನಸಿನ ಮಾತು. ಅವಳಿಗೆ ಏನ್ ಶಿಕ್ಷೆ ಬೇಕಾದ್ರೂ ಕೊಡಿ, ದಯವಿಟ್ಟು ಮದುವೆ ಮಾತ್ರ ನಿಲ್ಲಿಸ್ಬಿಟ್ಟು ಹೋಗ್ಬೇಡಿ. ಯಾಕೆ ಗೋಳಾಗ್ತೀರಾ? ನಿಮ್ ಮಗಳಿಗೆ ಈಗಾಗಲೇ ಮದ್ವೆ ಆಗೋಗೈತೆ, ನಿಲ್ಸಕ್ ಏನೈತೆ? ಗಂಡನ್ ಮನೆ ಕಳಿಸ್ಕೊಡಿ, ಬಾಳ್ಳಿ. ನಾನು ಹೇಳ್ತಾನೆ ಇದ್ದೆ, ಬ್ಯಾಟೆ ಕಳಿಸಿ ಓದ್ಸದ್ ಬೇಡ, ನಮ್ಮೂರ್ನಾಗ ಎಷ್ಟು ಓದ್ಕೊಂಡವಳು ಅಷ್ಟೇ ಸಾಕು ಅಂತ. ನನ್ ಮಾತು ಕೇಳಲಿಲ್ಲ ನೀವು. ಈಗ ನೋಡಿ ಎಂತ ಕೆಲಸ ಮಾಡ್ಕೊಂಡ್ ಬಂದಿಂತಾವಳೆ. ನಾವೆಲ್ಲ ಇರುವಾಗ್ಲೆ ಮದ್ವೆ ಮನೆಗ್ ನುಗ್ಗಿ ಇವಳಿಗೆ ತಾಳಿ ಕಟ್ಟಿ ಹೋಗಿದಾನಂದ್ರೆ ಎಷ್ಟು ಧೈರ್ಯ ಇರ್ಬೇಕು ಅವನಿಗೆ? ಮಾನ ಗೆಟ್ಟವಳು ಹೆಂಗ ನಿಂತವಳು ನೋಡು, ಊರವರೆಲ್ಲ ಕ್ಯಾಕ ಸುಗಿದ್ರು, ಇವಳ ಜನ್ಮಕ್ಕೇನು ಆಗ್ಲಿಲ್ಲ. ಏಯ್, ಅವನ್ ಯಾರು ಅಂತ ಹೇಳಿಲ್ಲ ಅಂದ್ರೆ ನಿನ್ ಕೈ ಕಾಲ್ ಮುರಿದಾಕ್ ಬಿಡ್ತೀನಿ ನಾನು. ಕೈ ಕಾಲ್ ಮುರಿಯೋದ್ ಯಾಕ್ಲ? ತಿನ್ನೋ ಅನ್ನದಲ್ಲಿ ವಿಷ ಬೆರೆಸಿ ಸಾಯಿಸ್ಬಿಡ್ಬೇಕು, ಇಂಥ ಮಕ್ಳು ಯಾಕೆ ಬದುಕಿರ್ಬೇಕು? ಬಂದಂಗೆಲ್ಲ ಮಾತಾಡ್ತಾ ಇದ್ರೆ ಆ ಮಗು ಮನಸ್ಸು ಹೆಂಗಾಗ್ಬೇಕು? ಊರವರೆಲ್ಲ ಏನೇನೋ ಮಾತಾಡ್ತಾರೆ ಅಂತ ನಾವು ಹಂಗೆ ಮಾತಾಡಕ್ಕಾಯ್ತದ? ಅವಳು ನಮ್ಮ ಮಗಳು ಕಣೆ. ಅವ್ವಾ ನೊಂದ್ಕೋಬೇಡ ತಾಯಿ, ಸಂಕಟಕ್ಕವ್ರು ಏನೇನೋ ಮಾತಾಡ್ತಿರ್ತಾರೆ ಅದನ್ನೆಲ್ಲ ಮನಸ್ಸಿಗೆ ಹಾಕ್ಕೋಬೇಡ ನೀನು. ಯಾರಮ್ಮ ಅವನು? ಪರವಾಗಿಲ್ಲ ಹೇಳು, ಅವನು ಯಾರೇ ಆಗಿರಲಿ ಕರೆಸಿ ಊರ್ ಜನರ ಮುಂದೆ ಮತ್ತೆ ಮದುವೆ ಮಾಡಿಸ್ತೀನಿ. ನಾನು ನಿನಗೆ ಎಷ್ಟು ಸಲಿಗೆ ಕೊಟ್ಟಿದ್ದೆ, ನಾನೊಂದು ಹುಡುಗನ ಪ್ರೀತಿಸ್ತಾ ಇದ್ದೀನಿ, ಅವನ್ನೇ ನಾನು ಮದುವೆ ಮಾಡ್ಕೊಳ್ಳೋದು ಅಂತ ನನಗೆ ಹೇಳಿದ್ರೆ ನಾನು ಬೇಡ ಅಂತ ತಡಿತಿದ್ದೆ. ತಟ್ಟೆ ಬದಲಾಯಿಸುವಾಗ ಸುಮ್ಮನಿದ್ದೆ, ಲಗ್ನ ಪತ್ರಿಕೆ ಮಾಡಿಸುವಾಗ್ಲೂ ಸುಮ್ಮನಿದ್ದೆ, ಚಪ್ರಕ್ಕೂ ಸುಮ್ಮನಿದ್ದೆ, ನೆಂಟರು ಸಂಬಂಧಿಕನ್ನೆಲ್ಲ ಕರೆಸ್ಕೊಂಡು ರಾತ್ರೋರಾತ್ರಿ ಹಿಂಗೆ ಮಾಡಿಬಿಟ್ಟಿಯಲ್ಲ ನಾನು. ಮದ್ವೆ ಆಗೋ ನನ್ ಮೇಲೆ ಅನುಮಾನ ಪಟ್ಟ, ಅವ್ರ ತಂದೆ ತಾಯಿನೂ ನನ್ ಮೇಲೆ ಅನುಮಾನ ಪಟ್ರು, ಇಡೀ ಊರೇ ನನ್ ಮೇಲೆ ಅನುಮಾನ ಪಡ್ತು. ಅದೇ ನನಗೆ ಕೇಳಿಲ್ಲ, ಅದೇ ನೀನು. ತಪ್ಪೇನಿದೆ? ನಿನ್ ಕತ್ನಲ್ಲಿ ನೇತಾಡ್ತಾ ಇರೋ ತಾಳಿ ಕಣ್ಣಿಗೆ ಕಾಣ್ತಿರೋ ಸತ್ಯನಮ್ಮ, ಅದನ್ನ ಯಾವನ ಒಬ್ಬ ಕಟ್ಟಿರ್ಲೇಬೇಕು. ನಿನಗ್ ಗೊತ್ತಿಲ್ಲದೆ ನಿನ್ನ ಅಪ್ಪಣೆ ಇಲ್ಲದೆ ಯಾರು ಕಟ್ಟೋದಕ್ ಸಾಧ್ಯ ಇಲ್ಲ. ತಿರುಗೋ ಸೂಜಿಗೆ ದಾರ ಪೋಣಿಸಕ್ ಆಗಲ್ಲಮ್ಮ, ನೀರು ಹರಿಬೇಕಾದ್ರೆ ಹಳ್ಳ ಇರಲೇಬೇಕು. ಒಂದು ಹೆಣ್ಣು ಅನುಮತಿ ಕೊಡದೇ ಇದ್ರೆ ಯಾವ ತಪ್ಪು ನಡೆಯಾಕಿಲ್ಲಮ್ಮ. ನಿಂದಿಯ ಬನಾದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿನ್ನ ಕಣ್ಣಿಂದ ಒಂದು ಹನಿ ನೀರು ಕೆಳಗೆ ಬೀಳ್ಬಾರ್ದು ಸೇವಂತಿ, ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ. ನೀನು ಯಾವ ತಪ್ಪು ಮಾಡಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಸೇವಂತಿ. ಊರಿನವ್ರು ನಿನ್ ಮೇಲೆ ಅನುಮಾನ ಪಟ್ರು, ನಿನ್ ತಂದೆ ತಾಯಿ ನಿನ್ ಮೇಲೆ ಅನುಮಾನ ಪಟ್ರು. ನಾನು ನಿನ್ನ ನಂಬ್ತೀನಿ ಸೇವಂತಿ, ನಾನು ನಿನ್ನ ನಂಬ್ತೀನಿ. ಅಳ್ಬೇಡ. ನಿನ್ನ ನಂಬ್ತಿ ಅಲ್ಲ, ನಂದೇನು ತಪ್ಪಿಲ್ಲ ಅಲ್ವಾ? ಇಲ್ಲ. ಸಾಕು, ಅಷ್ಟೇ ಸಾಕು. ನೀನೊಬ್ಬನಾದ್ರೂ ನನ್ನ ನಂಬ್ತಿಯಲ್ಲ, ಅಷ್ಟೇ ಸಾಕು. ಈಗ ಹಾಡ್ ಕಂಟಿನ್ಯೂ ಮಾಡ್ತೀಯ? ನಾ ಕೇಳ್ಬೇಕು. ಬಾಲಯ್ಯ, ನನ್ ಮಗಳಿಗೆ ಲಾಸ್ಟ್ ಹೊಡಿತಾ ಏನಿಲ್ಲ, ನೀನ್ ಅವತಾರ
ಸೂಟಿಸು ಬೂಟಿಸು ಹಾಕೊಂಡು ಜೋರಾಗಿದೆ. ಅದೇ ಅಣ್ಣ, ನಿನ್ ಬೆಣ್ಣೆ ಪೈರಸಿ ಆಗ್ತದೆ ಅಂತ ಕೇಳ್ಪಟ್ಟೆ, ಅದಕ್ಕೆ ಈ ಡ್ರೆಸ್ ಹಾಕೊಂಡು ಭಿಕ್ಷೆ ಬೇಡಿದ್ರೆ ಆ ಕಳ್ಳನ ಮಗ ಸಿಗಾಯ್ಕೋತಾನೆ ಅಂತ ಸ್ವಾಮಿಗಳು ಹೇಳಿದ್ರು.